ನಮಸ್ಕಾರ ಕರ್ನಾಟಕ. ನಾವು ಇವತ್ತು ಹೋಗ್ತಿದ್ದೀವಿ ಅಂಕೋಲದಿಂದ ವಜ್ರಗುಂಡಿ ಫಾಲ್ಸ್ಗೆ. ಬನ್ನಿ ಹೋಗುವ. ಹೋಗ್ತಾ ದಾರಿ ಮಧ್ಯೆಯಲ್ಲಿ ನಮಗೆ ಒಂದು ಫಾಲ್ಸ್ ಇರ್ತದೆ. ಆ ಫಾಲ್ಸ್ ನೋಡಿ ನಮ್ಮ ದೋಸ್ತ ಕನ್ಫ್ಯೂಸ್ ಆಗಿ ಏನು ಹೇಳ್ತಾನೆ ಕೇಳೋಣ ಬನ್ನಿ. ಕೊನೆಗೂ ನಮ್ಮ ದೋಸ್ತನ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಕೊಂಡು ನಾವು ಬಂದ್ಬಿಟ್ವಿ ವಜ್ರಗುಂಡಿ ಫಾಲ್ಸ್ಗೆ. ಇಲ್ಲಿ ನೋಡ್ತಿದ್ರಲ್ಲ, ಇವು ವಜ್ರಗುಂಡಿ ಫಾಲ್ಸಿಂದ ಬಿದ್ದಂಥ ನೀರಾಯಿತು. ಅಷ್ಟೊತ್ತಿಗೆ ನಮ್ಮ ದೋಸ್ತರು ಆ ತಟ್ಟಕ್ಕೆ ಹೋಗಿ ಸೇರಿಬಿಟ್ಟಿದ್ರು. ಹಿಂಗೆ ಈ ನೀರು ನೋಡ್ತಾ ಇದ್ರು. ನನಗೆ ಏನು ನೆನಪಾಯ್ತು ಹೇಳ್ತೀನಿ ಕೇಳಿ. ವಜ್ರಗುಂಡಿ ಫಾಲ್ಸ್ ನೀರು ಇವು ಸ್ವಲ್ಪ ಯಾಮ ಇದ್ರು ನೀರಾಮಯ. ಹಂಗೆ ಮುಂದುವರೆದು ನಮ್ಮ ದೋಸ್ತಿನ ಎಕ್ಸ್ಪೀರಿಯನ್ಸ್ ಆಗಿತ್ತು ಕೇಳೋಣ ಬನ್ನಿ. ಏನು ಹೇಳ್ತಾನೆ ನೋಡೋಣ. ಶ್ರೀಶೈಲ್, ಹೆಂಗಿತ್ತು ಎಕ್ಸ್ಪೀರಿಯನ್ಸ್? ಹಂಗೆ ಮುಂದುವರೆದು ನನ್ನ ಗಾಡಿ ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ಆಗಿತ್ತು ಹೇಳ್ತೀನಿ ಕೇಳಿ. ಜುರ್ಕು ಬುರ್ಕು ಅಂತ ಜಗ್ಗಾಡಕ್ಕೆ ಸ್ಟಾರ್ಟ್ ಮಾಡ್ತು. ಫಾಲ್ಸ್ ಹತ್ರ ಬರ್ತಿದ್ದಂತೆ ನನ್ನ ಜೋಸ್ ಹೆಂಗಿದೆ ನೀವೇ ನೋಡಿ. ಇಲ್ಲೊಂದು 200 ಮೀಟರ್ ವಾಕೇಬಲ್ ಡಿಸ್ಟೆನ್ಸ್ ಇದೆ. ಅದನ್ನ ಮಾಡ್ಕೊಂಡು ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇದ್ದೇವೆ ಅಂಕೋಲದ ಐಡನ್ ಫಾಲ್ಸ್, ವಜ್ರಗುಂಡಿ ಫಾಲ್ಸ್. ಎಲ್ಲೆಂದ್ರೆ ಕೇಕೆ ಕೇಳಿಸ್ತಾ ಇದ್ದಾರೆ, ಎಲ್ಲೆಂದ್ರೆ ನೀರು ಹೋಗ್ತಾ ಇದ್ದಾರೆ. ಹಂಗೆ ಮುಂದುವರೆದು ಹೋಗ್ತಾ ಇದ್ರೆ ನನಗೆ ಈ ಸುತ್ತಮುತ್ತ ವಾತಾವರಣ ನೋಡಿ ಯಾವ ಸಣ್ಣ ನೆನಪಾಗ್ತೀನಿ ನೀವೇ ನೋಡಿ. ಸುತ್ತಮುತ್ತ ರವಿಕಾಂತಿಯ. ಹಂಗೆ ಮುಂದುವರೆದು ಮತ್ತೆ ಒಂದು ಹಳ್ಳ ಬಂತು. ಹಳ್ಳ ತಡ್ಕೊಂಡು ಮುಂದೆ ಹೋದ್ವಿ. ಬಹಳ ಚೆನ್ನಾಗಿದ್ದಾರಂತೆ ನೋಡುವ. ಇಷ್ಟೆಲ್ಲ ದಾರಿ ನೋಡಿದ ಮೇಲೆ ನಾನು ನಿಮ್ಗೆ ಹೇಳೋದೊಂದೇ, ಈ ಪ್ಲೇಸಿಗೆ ನೀವೇನಾದರೂ ಬರೋರು ಇದ್ರ ಅಂದರೆ ಟ್ರಕ್ಕಿಂಗ್ ಮಾಡೋಕ್ಕಾಗಲಾರ್ದವ್ರು ಬರಲಿಕ್ಕೆ ಹೋಗ್ಬೇಡಿ. ಅಂತೂ ಇಂತೂ ಪೊದೆ ಗಿಡ ಮರಗಳನ್ನು ದಾಟ್ಕೊಂಡು ನಾವು ಒಂದು ತಲುಪಿದ್ದೀವಿ ಕೊನೆಗೆ ವಜ್ರಗುಂಡಿ ಫಾಲ್ಸ್ನ ಮೊದಲನೇ ಹಂತ. ಹೋಗ್ಬೋದಂತೆ. ಅಲ್ಲೋಡಿ ಅಲ್ಲಿ ಹೋಗ್ತಾ ಇದ್ದಾರೆ. ಏನೇ ಹೇಳಿ ದೋಸ್ತ ರಿಸ್ಕಿ ಪ್ಲೇಸ್ಗಳಿಗೆ ಹೋಗೋದಿದ್ದಾರ, ಅದಂತೂ ಎಲ್ಲೆಲ್ಲದ ಅನುಭವ. ಬನ್ನಿ ಆ ಎಕ್ಸ್ಪೀರಿಯನ್ಸ್ ಅನುಭವದ ಔಟ್ಪುಟ್ ಹೇಗಿದೆ ತೋರಿಸ್ತೇನೆ. ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧಾರೆಗೆಳೆದು ಆಹಾಹಾ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ. ಹರಿಯುವ ನದಿಯಲ್ಲಿ ಅಂತಂತೂ ನಾನು ಮತ್ತೆ ನಮ್ಮ ಫ್ರೆಂಡ್ಸು ವಜ್ರಗುಂಡಿ ಜಲಪಾತನ ಮೊದಲೇ ಹಂತ ಫಾಲ್ಸ್ನ ನೀರನ್ನ ದಾಟ್ಕೊಂಡು ಮತ್ತೆ ಎರಡನೇ ಹಂತ ಫಾಲ್ಸ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ನೀವೇ ನೋಡಿ, ಕೊನೆಗೆ ಬಂದು ನಾವು ವಜ್ರಗುಂಡಿ ಫಾಲ್ಸ್ನ ಮೊದಲನೇ ಹಂತಕ್ಕೆ ಬಂದು ತಲುಪಿದ್ದೀವಿ. ಎಷ್ಟು ಸುಂದರವಾಗಿದೆ ಅಂತಂದೇಳಿ ನೀವೇ ಕಣ್ ತುಂಬಿಕೊಳ್ಳಿ. ಓಕೆ ಫ್ರೆಂಡ್ಸ್, ಥ್ಯಾಂಕ್ ಯು. ಇವತ್ತು ಇಷ್ಟು ಸಾಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.